ಸರ್, ನೀವು ಕಾರ್ಯಕ್ರಮಕ್ಕೆ ಹೋಗುವಾಗ ನಿಮ್ಮದೇ ಆದಂಥ ವಾದ್ಯ ಮೇಳ ಇತ್ತು. ಆ ವಾದ್ಯ ಮೇಳದ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆಮೇಲೆ ಆ ಕಲಾವಿದರ ಬಗ್ಗೆ ಏನು ಹೇಳ್ತೀರಿ? ಕಲಾವಿದರ ಬಗ್ಗೆ ಹೇಳುವುದಂದ್ರೆ, ನಮ್ಮದೇ ಆದ ಒಂದು ಒಂದು ಕಂಪನಿ ಇತ್ತು. ಆ ಕಂಪನಿಯೊಳಗೆ ಡೋಲಕ್ ಬಾರಿಸೋರು, ಹಾರ್ಮೋನಿಯಂ ಬಾರಿಸೋರು, ಮತ್ತು ಇದನ್ನು ಚಳಂ ಬಾರಿಸೋರು ಇವರೆಲ್ಲ ಇರ್ತಿದ್ರು. ಅವರು ನಮ್ಗೆ ಭಾಳ ಚಂದ ಅಗದಿ ನಮ್ಮ ಕೂಡ ಇದ್ದವರು ಅಂದ್ರೆ ಸಲೀಂ ಹಣಗಂಡಿ ಅವರು ಡೋಲಕ್ ಬಾರಿಸಿದ್ರು. ಅವ್ರು ಎಷ್ಟು ವರ್ಷದಿಂದ ನಿಮ್ಮ ಜೋಡಿ ಇದ್ದಾರೆ? ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ರೀ ಅವರು. ಸುಮಾರು 25 ವರ್ಷಗಳಿಂದ ಈಗಲೂ ನಿಮ್ಮ ಜೊತೆನೇ ಇದ್ದಾರೆ? ಈಗಲೂ ನಮ್ಮ ಜೊತೆ ಇದ್ದಾರೆ. ಮತ್ತು ಶ್ರೀಶೈಲ ಎಲ್ಲ ಮಾಸ್ತರ ಭಾಳ ಹಳೆ ಮನುಷ್ಯ. ಅವ ಕೂಡ ಭಾಳ ಕಾರ್ಯಕ್ರಮ ಬಂದನು. ಅವ್ರು ಏನು ಮಾಡ್ತಾರೆ? ಕೀಬೋರ್ಡ್ ನುಡಿಸಿದ್ರು ಅವರು, ಅಂದರೆ ಪೆಟ್ಟಿಗೆ ಬಾರಿಸಿದ್ರು. ಇವರೆಲ್ಲರೂ ಕರ್ಕೊಂಡು ನಾನು ಕಾರ್ಯಕ್ರಮ ಎಲ್ಲ ಕಡೆ ಮಾಡಿಬಿಟ್ಟಿದ್ದೆ. ಸರ್, 1986ರಲ್ಲಿ ಕಾಲೇಜು ಹುಡುಗಿಯ ಕಂಡು ನಾಲೆಜ್ ಇಲ್ಲದ ಕಂಡು ಅನ್ನೋ ಹಾಡು ಬಿಡುಗಡೆಯಾಗಿ ಬಹಳ ಪ್ರಸಿದ್ಧಿ ಪಡೆಯುತ್ತೆ. ಆ ಹಾಡಿನ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ? ಆ ಹಾಡಿನ ಬದಲು ಏನು ಹೇಳಬೇಕಪ್ಪ ಅಂದ್ರೆ, ನಾನು ಕಾಲೇಜ್ಗೆ ಅದು ಹೋಗಿದ್ದೀವಿ. ನನಗೆ ನಮ್ಮ ಪ್ರಿನ್ಸಿಪಾಲ್ರು ಏನು ಮಾಡಿದ್ರು, ನನ್ನ ಮೇಲೆ ಭಾಳ ಪ್ರೀತಿ ಹಾಡ್ತಿದ್ವಿ. ಅದಕ್ಕೆ ಅವ್ರು ಕರೆಸಿ ಹೇಳಿದ್ರು, ನೀವು ಹೊರಗೆ ಕೂತು ಪಾಸ್ ಆಗೋಲೇಕ ನೀ ಕ್ಲಾಸಿಗೆ ಬಾ ಅಂತ ಹೇಳ್ತಿದ್ರು ಅವರು. ನಮ್ಮ ಮೇಲೆ ಭಾಳ ಪ್ರೇಮ, ಅದಕ್ಕೆ ನಾನು ಹೋಗ್ತಿದ್ವಿ. ಅದಕ್ಕೆ ಕಾಲೇಜ್ನಲ್ಲಿ ಸತ್ಯಘಟನೆ ಆಧರಿಸಿ ಅಲ್ಲಿ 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 ಏನೇನು ನಡೀತಿತ್ತು, ಏನೇನು ಬಿಡ್ತಿತ್ತು, ಯಾಕಂದ್ರೆ ಹುಡುಗರು ಬರ್ತಿದ್ರು, ಹುಡುಗರು ಹುಡುಗಿಯರು ಅಲ್ಲಿ ಕಾಲೇಜ್ಗೆ ಬರ್ತಿದ್ರು. ಅವ್ರವ್ರು ಏನು ಮಾಡ್ತಿದ್ರು ಅದನ್ನು ನೋಡಿ ಸಹಿಸಲಾರ್ದಕ್ಕೆ ನಾ ಇಲ್ಲಿ ಕಾಲೇಜ್ ಹುಡುಗಿ ಹಾಕೊಂಡು ನಾಲೇಜ್ ಇಲ್ಲದಕೊಂಡು ಅವ ಹಿಂಗ್ಯಾಕೆ ಮಾಡ್ತಾನೆ ಅನ್ನೋ ಸಂಬಂಧ ಇದೊಂದು ಹಾಡ ಬರೆದಿದ್ದೆ ನಾನು. ಅಂದರೆ ಕಾಲೇಜ್ನಲ್ಲಿ ನಡೆದಂಥ ಒಂದು ದೃಶ್ಯವನ್ನು ಆಧಾರಿತವಾಗಿ ಈ ಹಾಡನ್ನು ಬರೆದ್ರಿ. ಅದನ್ನು ಸ್ವಲ್ಪ ಹಾಡು ತೋರಿಸ್ಬೋದಾ? ಕಾಲೇಜ ಹುಡುಗಿಯ ಕಂಡು ನಾಲೇಜ ಇಲ್ಲದ ಕಂಡು ಪಾಲಾಯ್ತು ಉರುಳಿಗೆ ತನ್ನಯ ಜೀವವೊಂದು ಆಲಿಸಿರಿ ಕಾಲೇಜ ಮಹನೀಯರೆಂದರೆಂದು ಆಲಿಸಿರಿ ಕಾಲೇಜ ಮಹನೀಯರೆಂದರೆಂದು ಕಾಲೇಜ ಹುಡುಗಿಯ ಕಂಡು ನಾಲೇಜ ಇಲ್ಲದ ಕಂಡು ಪಾಲಾಯ್ತು ಉರುಳಿಗೆ ತನ್ನಯ ಆಲಿಸಿರಿ ಕಾಲೇಜ ಮಹನೀಯರೆಂದು ಆಲಿಸಿರಿ ಕಾಲೇಜ ಮಹನೀಯರೆಂದು ಒಂದು ದಿನ ಕಾಲೇಜಿನಲ್ಲಿ ನಡುವೆ ಬಿಡುವ ವೇಳೆಯಲ್ಲಿ ರಂಗ ಹೋದ ಗಾರ್ಡನದಲ್ಲಿ ನಿಂತ ಗಿಡದ ನೆರಳಿನಲ್ಲಿ ಬೇರೆ ಗಿಡದ ನೆರಳಿನಲ್ಲಿ ಮೃದು ಹುಲ್ಲು ಹಾಸಿಗೆಯಲ್ಲಿ ರಂಗ ಕಂಡ ಒಂದು ಹುಡುಗಿಯನಲ್ಲಿ ಶುರುವಾಯಿತು ಪಿರುಡು ಗಾರ್ಡನದಲ್ಲಿ ಶುರುವಾಯಿತು ಪಿರುಡು ಗಾರ್ಡನದಲ್ಲಿ ಕಾಲೇಜ ಹುಡುಗಿಯ ಕಂಡು ನಾಲೇಜ ಇಲ್ಲದ ಕಂಡು ಪಾಲಾಯ್ತು ಉರುಳಿಗೆ ತನ್ನಯ ಜೀವವೊಂದು ಆಲಿಸಿರಿ ಕಾಲೇಜ ಮಹನೀಯರೆಲ್ಲರೆಂದು ಆಲಿಸಿರಿ ಕಾಲೇಜ ಮಹನೀಯರೆಲ್ಲರೆಂದು ಇದನ್ನು ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಎಲ್ಲಿ ನಡೆದಿದೆ, ಸತ್ಯಘಟನೆ ಅಥವಾ ಇಲ್ಲ ಅನ್ನೋದು. ಭಾಳ ಅದ್ಭುತವಾಗಿತ್ತು ಸರ್. ಸರ್, ಇದೇ ಧಾಟಿಯ ಶೈಲಿಯಲ್ಲಿ ಬಸವರಾಜ್ ನರೇಂದ್ರ ಕೂಡ ಅವರು ಕೂಡ ಈ ಗೀತೆಯನ್ನು ಹಾಡಿದರೆ, ಮುಟ್ಟಿಲ್ಲ ಗಂಡನ ಮಂಚ ಅನ್ನುವಂಥ ಗೀತೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹಾಡಿನ ದಾಟಿ ಹಾಡು ದಾಟಿ ಪ್ರಸಿದ್ಧಾಗಿ ಎಲ್ಲ ಜನರು ಭಾಳ ಕೇಳಕ್ಕತ್ತಂತಲೇ ಅವ ತಾನೂ ಒಂದು ಬರೆದ ಅದ್ರ ಮೇಲೆ ಹಾಡಬೇಕಂತೇಳಿ ಹಾಡಿಬಿಟ್ಟನು. ಮೂಲ ದಾಟಿ ನಮ್ಮದೇ, ನಾವೇ ನೀವೇ ಸ್ವತಃ ರಾಗ ಸಂಯೋಜನೆ ಮಾಡಿ ಫಸ್ಟ್ ಬರೆದು ಹಾಡಿದ್ದು ಅದು ಹಾಡು. ಅದು ಫಸ್ಟ್ ನಾವೇ ಬರೆದದ್ದು, ನಾವೇ ಹಾಡಿದ್ದು, ಅದು ದಾಟಿ ಮಾಡಿದ್ದು ನಮ್ಮದೇ. ನಮ್ಮ ರಾಗ ಸಂಯೋಜನೆಯಲ್ಲಿ ಅವ್ರದ್ದು ಅದನ್ನು ಕೇಳಿ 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 ಅವನು ಅದನ್ನು ಅದ ದಾಟಿ ಮೇಲೆ ಹಾಡ ಬರ್ಬಿಟ್ಟನು. ಸರ್, ಸುಕ್ಷೇತ್ರ ಮಗಳು ಕೂಡ ಮಠದ ಶ್ರೀಗಳು ನಿಮ್ಮ ಕಲೆಯನ್ನು ಮೆಚ್ಚಿ ನಿಮಗೆ ಒಂದು ಬಂಗಾರದ ಉಂಗುರವನ್ನು ತೊಡಸ್ತಾರೆ. ಆ ಕ್ಷಣ ಹೇಗಿತ್ತು ಸರ್, ಅಂದರೆ ಅದ್ರ ಬಗ್ಗೆ ಹೇಳಿ ಸ್ವಲ್ಪ. ನಾನು ಪ್ರತಿ ವರ್ಷ ಪುಣ್ಯತಿಥಿಗೆ 10-15 ದಿವಸ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ತಿದ್ದೆ. ಹೋದಾಗ ನನ್ನ ಹಾಡು ಹಾಡಿಸ್ತಿದ್ರು ಅವರು, ಮುಗುಳ್ಕೊಡ ಮಠದ ಮೇಲೆ ಪದ ಬರೆದು ಹಾಡಿಸ್ತಿದ್ರು. ಆವಾಗ ಅವರು ನನಗೆ ಹಾಡು ಭಾಳ ಚಲೋ ಹಾಡಿದಂತೆ ಕರೆಸಿ ಆಶೀರ್ವಾದ ಮಾಡಿ ನನಗೆ ಒಂದು ಬಂಗಾರದ ಉಂಗುರ ಹಾಕಿ ಮಂದಿಯೊಳಗೆ ಸನ್ಮಾನ ಮಾಡಿದರು. ಅದಕ್ಕೆ ಅವಾಗ ಒಂದು ನಾವೊಂದು ಗುರುಗಳವರು, ನಮ್ಮ ಗುರುವಿನ ಗುರುಗಳವರು, ಅದು ಗುರುವಿಗೆ ಗುರುವಾಗಿ ಬಂದವನು ಹಾಡು. ಅವಾಗ ಒಂದು ಹಾಡು ಹಾಡಿಬಿಟ್ಟೆ. ಗುರುವಿಗೆ ಗುರುವಾಗಿ ಬಂದವನು
ಶ್ರೀ ಸಿದ್ಧರಾಮ ಉಗುಳ ಕೂಡಕ್ಕೆ ಬೆಳಕ ತಂದವನು ಗುರುವಿಗೆ ಗುರುವಾಗಿ ಬಂದವನು ಶ್ರೀ ಸಿದ್ಧರಾಮ ಉಗುಳ ಕೂಡಕ್ಕೆ ಬೆಳಕ ತಂದವನು ಅಥನಿ ಯೋಗಿಯ ವರದ ಬಲದವನು ಈ ಪುಣ್ಯ ಪುರುಷ ಶಿವನ ಕಳೆಯನ್ನು ಪಡೆದು ಬಂದವನು ಅಥನಿ ಯೋಗಿಯ ವರದ ಬಲದವನು ಈ ಪುಣ್ಯ ಪುರುಷ ಶಿವನ ಕಳೆಯನ್ನು ಪಡೆದು ಬಂದವನು ಜಂಬಗೀಪುರದಲ್ಲಿ ಜನಿಸಿದನೋ ಜಂಬಗೀಪುರದಲ್ಲಿ ಜನಿಸಿದನು ಅವತಾರಿ ಮಹಿಮ ಆರು ಅಕ್ಷರ ಹೆಸರು ಪಡೆದವನು ಶ್ರೀ ಸಿದ್ಧರಾಮ ಆರು ಅಕ್ಷರ ಹೆಸರು ಪಡೆದವನು ಗುರುವಿಗೆ ಗುರುವಾಗಿ ಬಂದವನು ಶ್ರೀ ಸಿದ್ಧರಾಮ ಉಗುಳ ಕೂಡಕ್ಕೆ ಬೆಳಕ ತಂದವನು ಗುರುವಿಗೆ ಗುರುವಾಗಿ ಬಂದವನು ಶ್ರೀ ಸಿದ್ಧರಾಮ ಉಗುಳ ಕೂಡಕ್ಕೆ ಬೆಳಕ ತಂದವನು ಶ್ರೀ ಸಿದ್ಧರಾಮ ಉಗುಳ ಕೂಡಕ್ಕೆ ಬೆಳಕ ತಂದವನು ಓಕೆ ಹಾಗಾದರೆ ಮಠದ ಶ್ರೀಗಳು ನಿಮ್ಮನ್ನು ಕರೆಸಿ ನಿಮ್ಮ ಗೀತೆನ ಮೆಚ್ಚಿ ಬಂಗಾರದ ಉಂಗುರವನ್ನು ಹಾಕಿದ್ರು ಓಕೆ ಸರ್ ನೀವು ಹಾಡಿರುವಂತಹ ಅಕ್ನಿ ಬಿರಿಯಾನಿ ಹಾಸ್ಯಮಯ ಒಂದು ಗೀತೆ ಅದ್ಭುತವಾಗಿ ಪ್ರಶಂಸೆಯನ್ನು ಪಡೆದಿದೆ ಅದರ ಬಗ್ಗೆ ಏನು ಹೇಳ್ತೀರಾ ಅದು ನಾನು ಹಾಡಿದ ನಾನು ಬರೆದದ್ದಲ್ಲ ಅದು ಹಿಂದಿನಿಂದ ಅದು ಬಾಯಿಂದ ಬಾಯಿಗೆ ಬಂದು ಹಾಡು ಹಾಡ್ಕೊಂತ ಬರ್ತಿದ್ರು ಹಿರಿಯರು ಅವರು ಅದನ್ನು ಹಾಡೋಕ್ಕೆ ಕೇಳಿ ಒಬ್ಬ ಒಂದು ಕಡೆ ಹಾಡೋ ಹೊತ್ತಿನಾಗ ನಾನು ಅವ್ರನ್ನ ತಲೆ ಹೋಗಿ ಅದನ್ನು ಹಾಡ ಬರ್ಕೊಂಡು ಅದನ್ನು ಮತ್ತೆ ರೆಕಾರ್ಡಿಂಗ್ ಮಾಡಿಬಿಟ್ಟು ಅದು ಪ್ರಸಿದ್ಧ ಆಗಿಬಿಡ್ತು ಎಲ್ಲ ಕಡೆ ಉರ್ದು ಮತ್ತು ಕನ್ನಡ ಒಂದು ಅಕ್ಕಣಿ ಬಿರಿಯಾನಿ ಹಮ್ಗೆ ಯಾಕಂದ್ರೆ ಕಟ್ಟಕ ರೊಟ್ಟಿ ಹೋಣ ಹಿಂಗೆ ಅವಾಗ ಹಿಂಗೆ ಪದ ಆಯ್ತದು ಅದು ಜನರಿಗೆ ಹಾಸ್ಯಮಯ ಆಗಿ ಅದನ್ನು ಭಾಳ ಕಿವಿಗೊಟ್ಟು ಕೇಳ್ತದೆ ಅದನ್ನು ಹಾಡ ಭಾಳ ಪ್ರೇಮ ಅದ್ರ ಮೇಲೆ ಹಾಡು ಅಂದರೆ ಅದು ಮೂಲ ಜನಪದ ಗೀತೆ ಮೂಲ ಜನಪದ ಓಕೆ ಅದನ್ನು ಒಂದು ಸ್ವಲ್ಪ ಹಾಡು ತೋರಿಸ್ತಾರ ಅಕ್ಕಣಿ ಬಿರಿಯಾನಿ ನಾನ ತರಿಸಿನಿ ಅಕ್ಕಣಿ ಬಿರಿಯಾನಿ ನಾನ ತರಿಸಿ ಉಂತಿಲ್ಲ ಭೈರಗಿ ಬಾವ ನೀ ಉಂತಿಲ್ಲ ಭೈರಗಿ ಬಾವ ಅಕ್ಕಣಿ ಬಿರಿಯಾನಿ ಹಮ್ ಕ್ಯಾ ಕರಣ ಅಕ್ಕಣಿ ಬಿರಿಯಾನಿ ಹಮ್ ಕ್ಯಾ ಕರಣ ಕಟ್ಟಗ ರೊಟ್ಟಿ ಹೋಣ ನಾ ಹೋಗತೀನಿ ಸುಮ್ಮನ ನಾ ಹೋಗತೀನಿ ಸುಮ್ಮನ ನಾ ಹೋಗತೀನಿ ಸುಮ್ಮನ ನಾ ಹೋಗತೀನಿ ಸುಮ್ಮನ ಇದು ಕೂಡ ಗೊತ್ತಾಗ್ಬಿಡತ್ತೆ ಅದ್ಭುತವಾದ ಶೈಲಿಯಲ್ಲಿ ಹಾಡ್ತೀರ ಸರ್ ನೀವು ಹಾಡಿದಂತಹ ಜನಪದ ಗೀತೆಗಳಲ್ಲಿ ನಿಮಗೆ ಬಹಳಷ್ಟು ಹೆಸರನ್ನು ತಂದುಕೊಟ್ಟಂಥ ಗೀತೆ ಕಡ್ಲಿಮಟ್ಟಿ ಕಾಶಿಬಾಯಿ ಈ ಗೀತೆ ಸಿನಿಮಾ ರಂಗದಲ್ಲೂ ಕೂಡ ಬಹಳಷ್ಟು ಹೆಸರನ್ನು ಮಾಡುತ್ತೆ ಈ ಗೀತೆಯ ಬಗ್ಗೆ ಏನು ಹೇಳ್ತೀರಾ ಕಡ್ಲಿಮಟ್ಟಿ ಕಾಶಿಬಾಯಿ ಇದು ಪದ ಪತಿವ್ರತದ ಶಿರೋಮಣಿಯ ಕಥೆ ಅದು ಅದಕ್ಕೆ ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆಲ್ಲ ಪಾಠ ಕಲಿಸುವಂಥದ್ದು ಹೆಂಗೆ ಬಾಳಬೇಕು ಹೆಣ್ಣು ಮಕ್ಕಳು ಹೆಂಗೆ ಬಾಳ್ಬೇಕನ್ನೋದು ಕಲಿಸುವಂಥ ಈ ಹಾಡು ಕಡ್ಲಿಮಟ್ಟಿ ಕಾಶಿಬಾಯಿ ಕಡ್ಲಿಮಟ್ಟಿ ಕಾಶಿಬಾಯಿ ಪದ ಹಾಡಿ ಇದು ನಿಮ್ಮ ಸಿನಿಮಾಕ್ಕೆ ಯಾಕೆ ತೊಗೊಂಡ್ರೆ ಅಂದರೆ ಇದು ಭಾಳ ಪ್ರಸಿದ್ಧ ಆಗಿರುವಂಥ ಅವ್ರು ಸಿನಿಮಾ ತೊಗೊಂಡ್ರು ಅಂದರೆ ಮೊದಲು ನೀವು ಹಾಡಿದ್ರಿ ಆಮೇಲೆ ಮೊದಲು ನಾವು ಹಾಡಿದ್ದೀವಿ ಕಡ್ಲಿಮಟ್ಟಿ ಕಾಶಿಬಾಯಿ ಸ್ಟೇಷನ್ ಮಾಸ್ತರ್ ಅಂತ ಏನು ಮಾಡಿಬಿಟ್ರು ಪಿಕ್ಚರ್ ಅದಕ್ಕೆ ಕಡ್ಲಿಮಟ್ಟಿ ಕಾಶಿಬಾಯಿದು ಚರಿತ್ರೆ ಹಾಡಬೇಕಾಯ್ತು ಚರಿತ್ರೆ ಹಾಡಿ ಹುಡುಗದ್ರೊಳಗೆ ಎಲ್ಲೋ ಏನು ಸುದ್ದಿ ಕೇಳಿ ಗುರುರಾಜ್ ಕಂದೂರಿ ಹಾಡಿದ್ದೈತೆ ರೀ ಅದು ಭಾರಿ ಐತೆ ಅಂತ ಹೇಳಿ ಯಾರು ಹೇಳಿದರು ಹೇಳಿಕೆ ಸರ್ ಕಂಪ್ನಿ ಕಡೆಯಿಂದ ಒಂದು ಕೆಸ ಅದನ್ನು ಹಾಡು ತೊಗೊಂಡು ಆ ಸಿನಿಮಾಕ್ಕೆ ಹಾಕ್ಕೊಂಡ್ಬಿಟ್ರು ಅವರು ಓಕೆ ಆ ಒಂದು ಎರಡು ಪದಗಳನ್ನು ನೀವು ಹಾಡಿ ತೋರಿಸ ಒಂದು ಪದ ಹಾಡ್ತೀನಿ ಕಡ್ಲಿ ಮಟ್ಟಿಯ ಕಾಸಿ ಬಾಯಿಯ ಶೀಲದ ಚರಿತ್ರ ಕೇಳಿದ ಜನಮನ ಪಾವಿತ್ರ ಕಡ್ಲಿ ಮಟ್ಟಿಯ ಕಾಸಿ ಬಾಯಿಯ ಶೀಲದ ಚರಿತ್ರ ಕೇಳಿದ ಜನಮನ ಪಾವಿತ್ರ ಕೇಳಿದ ಜನಮನ ಪಾವಿತ್ರ ಆ ಓ
ಔಷಧ ಕೂಸು ಬಗಲಾಗೈತಿ ಬುತ್ತಿ ಗಂಟು ತಲಿಮ್ಯಾಗೈತಿ ಪುರುಷದ ಕೂಸು ಬಗಲಾಗೈತಿ ಬುತ್ತಿ ಗಂಟು ತಲಿಮ್ಯಾಗೈತಿ ಹೊರಟಳು ತವರಿಗೆ ಹಬ್ಬಕ ಹೊರಟಳು ತವರಿಗೆ ಹೊರಟಳು ತವರಿಗೆ ಹಬ್ಬಕ್ಕೆ ಹೊರಟಳು ತವರಿಗೆ ಹುಬ್ಬಳ್ಳಿ ಟ್ರೇನು ಲೇಟಾಗೈತಿ ಕಡ್ಲಿ ಮಟ್ಟಿಗಿಳಿದಳು ರಾತ್ರಿ ಆಗೈತಿ ಹುಬ್ಬಳ್ಳಿ ಟ್ರೇನು ಲೇಟಾಗೈತಿ ಕಡ್ಲಿ ಮಟ್ಟಿಗಿಳಿದಳು ರಾತ್ರಿ ಆಗೈತಿ ಯಾರು ಇಲ್ಲಲ್ಲಿ ಮಾಸ್ತನ ಬಿಟ್ಟಾರಿಲ್ಲಲ್ಲಿ ಯಾರು ಇಲ್ಲಲ್ಲಿ ಮಾಸ್ತನ ಬಿಟ್ಟಾರಿಲ್ಲಲ್ಲಿ ಕಡ್ಲಿ ಮಟ್ಟಿಯ ಕಾಶಿ ಬಾಯಿಯ ಶೀಲದ ಚಾರಿತ್ರ ಕೇಳಿದ ಜನಮನ ಪಾವಿತ್ರ ಕೇಳಿದ ಜನಮನ ಪಾವಿತ್ರ ಕೇಳಿದ ಜನಮನ ಪಾವಿತ್ರ